Hello, my dear students. See, in the last class, we have come across a concept like what is profit maximization and what are the conditions that a firm should hold good in order to maximize its profit, isn't it? So, there we come across that there are three conditions for profit maximization in a firm. That is, first one was the price P must be equal to the marginal cost, that is P is equal to what? MC. And the second condition was the marginal cost must be non-decreasing at Q naught, isn't it? And the third condition was for the firm to continue its production, then in the short run the price P must be greater than the average variable cost, and in the long run the price P must be greater than the average cost, isn't it? So after that we have come across the problems related to the calculation of profit and total revenue, then average revenue, marginal revenue, like that, isn't it? So in order to calculate the total revenue, we can use the formula. Total revenue is equal to price into quantity of output sold. That is, TR is equal to P into Q. And AR, that is average revenue, can be calculated by using the formula AR is equal to TR divided by Q, isn't it? And after that, we have understood that AR will be equal to the market price of a product. Or we can calculate average revenue is equal to total revenue divided by Q. Then we have calculated the marginal revenue value also, isn't it? So marginal revenue value or MR can be calculated by using the formula change in total revenue divided by change in quantity of output sold. Or we can say that MR is equal to delta TR divided by delta Q. Or else we can use a formula for calculating MR in this way, that is MR is equal to TRN minus of TRN minus 1. Then after that we have calculated the values of profit, isn't it? How you can determine the value of profit? So profit can be denoted by using the symbol pi, isn't it? So to calculate profit, what is the formula we can use? Pi is equal to what? TR minus TC, isn't it? So this is a formula what we have used to calculate the profit, that is pi is equal to TR minus TC. Okay, so today we shall start with the other concept like supply curve of a firm. Let us know about this supply curve of a firm. So in short run, what are the conditions, and in the long run, what will be the condition? We shall understand about that in today's class. Okay. So the topic is supply curve of a firm. Supply curve of a firm. What do you mean by supply basically? Here first we have to understand about what is supply and what is supply curve in the firm. What is supply? Supply andre enappa andre, so it is the quantity of goods, okay, which is sold in the market at a different prices of goods and at a different quantity of goods. What is sold in the market can be called as what? Supply. So supply, how do you define this? It is the quantity that it chooses to sell into the market for the customers at a given price and a given technology and a given prices of factors of production. That can be called as what? Supply. Supply and then upon the quantity of goods na oba firm at oba producer
ಎಷ್ಟು ಸೇಲ್ ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ. ಸೊ ಆ ಕ್ವಾಂಟಿಟಿ ಆಫ್ ಗೂಡ್ಸ್ ಏನು ಸೇಲ್ ಮಾಡಿದಾರೋ ಅದಕ್ಕಿಷ್ಟು ಅಂತ ಫಿಕ್ಸ್ ಆದಂಥ ಪ್ರೈಸ್ ಇರುತ್ತೆ. ಫಿಕ್ಸ್ ಆಗಿರ್ಬೋದು, ಚೇಂಜ್ ಆಗ್ತಿರ್ಬೋದಲ್ವಾ, ಇಷ್ಟು ಅಂತ ನಿಖರವಾದಂಥ ಒಂದು ವಸ್ತುಗೆ ಬೆಲೆ ಇರುತ್ತೆ ಅಲ್ವಾ. ಜೊತೆಗೆ ಬೈ ಯೂಸಿಂಗ್ ಸರ್ಟನ್ ಟೆಕ್ನಾಲಜಿ ದೇ ಹ್ಯಾವ್ ಪ್ರೊಡ್ಯೂಸ್ ದ್ಯಾಟ್ ಪ್ರಾಡಕ್ಟ್ ಆ್ಯಂಡ್ ಈವನ್ ಅ ಸರ್ಟನ್ ಪ್ರೈಸ್ ವಿಲ್ ಬಿ ದೇರ್ ಫಾರ್ ದ ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್. ಅಂದರೆ ಆ ವಸ್ತು ತಯಾರು ಮಾಡಲಿಕ್ಕೆ ಇಷ್ಟು ಅಂತ ರಾ ಮೆಟೀರಿಯಲ್ಸ್ನ ಯೂಸ್ ಮಾಡ್ತೀರಾ ಅಲ್ವಾ. ಸೊ ಅದಕ್ಕೂ ಕೂಡ ಒಂದು ಫಿಕ್ಸ್ ಆಗಿರೋವಂಥ ಬೆಲೆನ ಖರ್ಚನ್ನ ನಿಭಾಯಿಸಿರುತ್ತೆ ಒಂದು ಕಂಪನಿ. ಸೊ ಹಾಗಾಗಿ ನಾವಿಲ್ಲಿ ಸಪ್ಲೈ ಅಂದರೆ ಏನಂತ ಹೇಳ್ಬೋದು, ವಿ ಕ್ಯಾನ್ ರೈಟ್ ಸಪ್ಲೈ ಮೀನ್ಸ್ ವಾಟ್, ಇಟ್ ಈಸ್ ದ ಕ್ವಾಂಟಿಟಿ, ಇಟ್ ಈಸ್ ದ ಕ್ವಾಂಟಿಟಿ ಆಫ್ ಗೂಡ್ಸ್, ಕ್ವಾಂಟಿಟಿ ಆಫ್ ಗೂಡ್ಸ್ ದಟ್ ಎ ಫರ್ಮ್, ಫರ್ಮ್ ಮೀನ್ಸ್ ವಾಟ್ ಕಂಪನಿ, ಚೂಸಸ್ ಟು ಸೆಲ್, ಟು ಸೆಲ್ ಅಟ್ ಅ ಗಿವನ್ ಪ್ರೈಸಸ್, ಆರ್ ಅಟ್ ವಿ ಕ್ಯಾನ್ ಸೇ ದಟ್ ಅಟ್ ಅ ಗಿವನ್ ಪ್ರೈಸ್, ಅಟ್ ಎ ಗಿವನ್ ಪ್ರೈಸ್, ದೆನ್ ಅಟ್ ಅ ಗಿವನ್ ಟೆಕ್ನಾಲಜಿ, given technology and given the prices of, given the prices of factors of production, factors of production. Okay, ಸಿ ಲುಕ್ ಅಟ್ ದ ಮೀನಿಂಗ್ ಆಫ್ ಸಪ್ಲೈ. ವಾಟ್ ಈಸ್ ಸಪ್ಲೈ? ಸಪ್ಲೈ ಅಂದರೆ ಏನಂತ ಹೇಳ್ತೀವಿ ಅಂದರೆ ಇಟ್ ಈಸ್ ದ ಕ್ವಾಂಟಿಟಿ ಆಫ್ ಗೂಡ್ಸ್. ಸಪ್ಲೈ ಅಂದರೆ ಏನು? ಇಟ್ ಈಸ್ ಟೆಲಿಂಗ್ ಅಸ್ ಅಬೌಟ್ ದ ಕ್ವಾಂಟಿಟಿ ಆಫ್ ಗೂಡ್ಸ್ ಆರ್ ಪ್ರಾಡಕ್ಟ್ಸ್, ಓಕೆ, ದಟ್ ಎ ಫರ್ಮ್ ಚೂಸಸ್ ಟು ಸೆಲ್ ಎ ಟು ಸೆಲ್ ಅಟ್ ಅ ಗಿವನ್ ಪ್ರೈಸ್. ಓಕೆ, ವಾಟ್ ಡಸ್ ಇಟ್ ಡೂ? ಸೊ ಇಟ್ ವಿಲ್ ಬಿ ಸೆಲಿಂಗ್ ದ ಸರ್ಟನ್ ಕ್ವಾಂಟಿಟಿ ಆಫ್ ಗೂಡ್ಸ್, quantity of goods that is sold or that it want to sell at a given price. ಏನು ಒಂದು ಪ್ರೈಸ್ ಫಿಕ್ಸ್ ಆಗಿರುತ್ತಲ್ವ ಗೂಡ್ಸ್ ಅಥವಾ ಪ್ರಾಡಕ್ಟ್ಸಿಗೆ, ಸೊ ಅಷ್ಟು ಬೆಲೆಗೆ ಮಾರಾಟವನ್ನು ಮಾಡುತ್ತೆ ಕಂಪನಿ. ಓಕೆ, ದೆನ್ ಅಟ್ ಅ ಗಿವನ್ ಟೆಕ್ನಾಲಜಿ, ದೇ ಹ್ಯಾವ್ ಯೂಸ್ ಸರ್ಟನ್ ಟೆಕ್ನಾಲಜಿ ಟು ಪ್ರೊಡ್ಯೂಸ್ ಅ ಪ್ರಾಡಕ್ಟ್, ಇಸನ್ ಇಟ್? ಸೊ ಗಿವನ್ ಟೆಕ್ನಾಲಜಿ ಆ್ಯಂಡ್ ಗಿವನ್ ದ ಪ್ರೈಸಸ್ ಆಫ್ ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್. So the company or a firm have undergone, that means it has incurred certain price on producing, it has incurred certain expense, okay, in order to produce a certain product or a good, that can be called as what? Supply. So supply endre en artha maadkotivi andre it is the quantity of goods that a firm, firm means you can use your company or a firm or any organization, chooses to sell at a given price, and that ond fix agiruvanta belege vastugalna marata martidare. Given technology means by using a certain technology the product had been produced by a firm, and given the prices of factors of production. See, in order to convert input into output a firm needs a certain factors of production. It might be raw material, money, machines, isn't it, methods, etc. So by using the different factors of production a input will be converted into output. So output, what we call for that output can be called as what? Goods or products. One vastu alva, a vastu yen tayar agirutto one firm inda aduna avaru marukatte andre market alli marata martare, gotaita? So eshtu quantity of goods on you sell martira ant helidre that is known as what? Your supply. Okay, supply madutte yaro firm will supply in the market. Then we have other concept like supply schedule. Let us know about that. Supply schedule, supply
supply schedule. What do you mean by supply schedule? Supply schedule means it is a table which is describing the quantity of output sold in the market by a firm at a certain price or at a given price, at a given technology and at a given price of factors of production. That is known as what? Supply schedule. Supply schedule andre enappa andre ಇಲ್ಲಿ ಒಂದು ನಾವು ಟೇಬಲ್ನ ಡ್ರಾ ಮಾಡ್ತೀವಿ. ಓಕೆ, ಇಟ್ ಈಸ್ ಅ ಟೇಬಲ್ ವಿಚ್ ಶೋಸ್ ದ ವ್ಯಾಲ್ಯೂ ಆಫ್ ಕ್ವಾಂಟಿಟಿ ಆಫ್ ಔಟ್ಪುಟ್ ಸೋಲ್ಡ್ ಬೈ ಎ ಫರ್ಮ್. ಎಷ್ಟು ಔಟ್ಪುಟ್ನ ಸೇಲ್ ಮಾಡಿದೆ ಒಂದು ಕಂಪನಿ ಮಾರ್ಕೆಟಲ್ಲಿ, ಒಂದು ಫರ್ಮ್ ಅಥವಾ ಒಂದು ಕಂಪನಿ ಮಾರ್ಕೆಟಲ್ಲಿ ಎಷ್ಟು ಪ್ರಾಡಕ್ಟ್ಸ್ನ ಸೇಲ್ ಮಾಡಿದೆ ಕಸ್ಟಮರ್ಸ್ಗೆ ಅಂತ ಅಲ್ಲಿ ನಮಗೆ ತೋರಿಸುತ್ತೆ. ಆ ವ್ಯಾಲ್ಯೂಸ್ಗೆ ನಾವೇನನ್ನು ಕರಿತೀವಿ ಅಂದರೆ ಸಪ್ಲೈ ಶೆಡ್ಯೂಲ್. ಸೊ ಹೌ ಡ್ಯೂ ಡಿಫೈನ್ ದಿಸ್? ಸಪ್ಲೈ ಶೆಡ್ಯೂಲ್ ಮೀನ್ಸ್ ಅ ಟೇಬಲ್ describing the quantities. Okay, a table describing the quantities sold by a firm at various prices technology and prices of factors of production, prices of factors remaining unchanged, okay, is known as what? Is known as supply schedule. Okay, so what is meant by supply schedule? Supply schedule means it is a table. Table means what? What does it shows? It shows or it describes the quantities sold by a firm at a various prices. Okay, the quantities of goods sold by a firm at a different prices. Various means what here? Various means at different prices. Okay, here the technology and the prices of factors remaining unchanged. Andra technology matte ಏನು ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್ ಯೂಸ್ ಮಾಡಿರ್ತೀರೋ, ಅಂದರೆ ಇನ್ಪುಟ್ಸ್ ಏನು ಯೂಸ್ ಮಾಡಿರ್ತೀರೋ ಅದು ಸೇಮ್ ಇರುತ್ತೆ, ಅದ್ರ ಬೆಲೆ ನೀವಾಗಲೇ ಚೇಂಜ್ ಮಾಡಲ್ಲ. ಗೊತ್ತಾಯ್ತಾ? ಸೊ ಅದಕ್ಕೆ ಅದನ್ನು ನಾವೇನನ್ನು ಕರಿತೀವಿ? ಸಪ್ಲೈ ಶೆಡ್ಯೂಲ್. ಸೊ ಸಪ್ಲೈ ಶೆಡ್ಯೂಲ್ ಮೀನ್ಸ್ ವಾಟ್? ವಾಟ್ ಯು ಮೀನ್ ಬೈ ದಿಸ್? ಇಟ್ ಈಸ್ ಅ ಟೇಬಲ್ ಡಿಸ್ಕ್ರೈಬಿಂಗ್ ದ ಕ್ವಾಂಟಿಟಿ ಸೋಲ್ಡ್ ಬೈ ಎ ಫರ್ಮ್ ಅಟ್ ಅ ವೇರಿಯಸ್ ಪ್ರೈಸಸ್ ಅಲ್ವಾ. ಸೊ ನಾವು ಗೂಡ್ಸ್ ಅಥವಾ ಪ್ರಾಡಕ್ಟ್ಸ್ ಏನೇ ಒಂದು ಪ್ರೊಡ್ಯೂಸ್ ಮಾಡ್ತಿರಲಿ, ಆ್ಯಸ್ ಅ ಪ್ರೊಡ್ಯೂಸರ್ ನಾನು ಅದನ್ನು ಒಂದೇ ಬೆಲೆಗೆ ಮಾರಾಟ ಮಾಡಲ್ಲ ಅಲ್ವಾ. ಸೊ ಯಾಕೆ ನಾನು ಬೆಲೆ ಚೇಂಜ್ ಮಾಡ್ತೀನಿ ಅಂದರೆ ಇಟ್ ಡಿಪೆಂಡ್ಸ್ ಅಪಾನ್ ಡಿಮ್ಯಾಂಡ್ ಅಲ್ವಾ. ಸೊ ನಾವು ಅರ್ಲಿಯರ್ ಚಾಪ್ಟರ್ಸಲ್ಲಿ ತಿಳ್ಕೊಂಡಿದ್ದೀವಿ, ಸೆಕೆಂಡ್ ಚಾಪ್ಟರಲ್ಲಿ ಅಲ್ವಾ. ಸೊ ಬೇಸ್ಡ್ ಆನ್ ದ ಡಿಮ್ಯಾಂಡ್ ದ ಪ್ರೈಸಸ್ ವಿಲ್ ಚೇಂಜ್ ಫಾರ್ ಅ ಪ್ರಾಡಕ್ಟ್ ಇನ್ ದ ಮಾರ್ಕೆಟ್ ಅಲ್ವಾ. ಸೊ ಈಗ ಬೇಡಿಕೆ ಜಾಸ್ತಿ ಇದೆ ಅಂದರೆ ಬೆಲೆ ಏನು ಮಾಡ್ತಾರೆ ಕಂಪನಿ ಅಥವಾ ಫರ್ಮ್ಸು? ಹೆಚ್ಚಿಗೆ ಮಾಡ್ತಾರೆ ಅಲ್ವಾ. ದಟ್ ಈಸ್ ಅ ಲಾ ಆಫ್ ಡಿಮ್ಯಾಂಡ್. ಲಾ ಆಫ್ ಡಿಮ್ಯಾಂಡ್ ಏನು ಹೇಳುತ್ತೆ? ಅದರ್ ಥಿಂಗ್ಸ್ ರಿಮೇನಿಂಗ್ ಕಾನ್ಸ್ಟ್ಯಾಂಟ್, ದ ಕ್ವಾಂಟಿಟಿ ಡಿಮ್ಯಾಂಡೆಡ್ ಇನ್ಕ್ರೀಸಸ್ ವೆನ್ ದ ಪ್ರೈಸ್ ಆಫ್ ಅ ಗೂಡ್ ಡಿಕ್ರೀಸಸ್, ಆ್ಯಂಡ್ ದ ಕ್ವಾಂಟಿಟಿ ಡಿಮ್ಯಾಂಡೆಡ್ ಡಿಕ್ರೀಸಸ್ ಆ್ಯಸ್ ಅ ಪ್ರೈಸ್ ಆಫ್ ದ ಗೂಡ್ ಇನ್ಕ್ರೀಸಸ್ ಅಲ್ವಾ. ಯಾವುದೇ ಒಂದು ಬೆಲೆ
ವಸ್ತುವಿನ ಬೆಲೆ ಜಾಸ್ತಿ ಆಗ್ತಾ ಇದೆ ಅಂದರೆ ಅದಕ್ಕೆ ಡಿಮ್ಯಾಂಡು ಏನಾಗ್ಬೋದು, ಕಡಿಮೆ ಆಗತ್ತೆ ಅಲ್ವಾ. ವಸ್ತುವಿನ ಬೆಲೆ ಜಾಸ್ತಿ ಆಯಿತು ಅಂದರೆ ಕಸ್ಟಮರ್ಸ್ ಜನರಲ್ ಟೆಂಡೆನ್ಸಿ ಏನಪ್ಪ ಅಂದರೆ ಅದು ಹೆಚ್ಚಿಗೆ ಆಗಿದೆ ಬೆಲೆ, ಹಾಗಾಗಿ ಅದಕ್ಕೆ ಡಿಮ್ಯಾಂಡ್ ಏನು ಕ್ರಿಯೇಟ್ ಮಾಡ್ತಾರೆ ಅಂದರೆ ಕಡಿಮೆ ಇರುತ್ತೆ ಡಿಮ್ಯಾಂಡ್ ಅನ್ನೋದು. ಸೊ ವಸ್ತುವಿನ ಬೆಲೆ ಕಡಿಮೆ ಆಗಿದೆ ಅಂದರೆ ಡಿಮ್ಯಾಂಡ್ ಏನಾಗ್ಬೋದು, ಹೆಚ್ಚಿಗೆ ಆಗ್ಬೋದು ಅಲ್ವಾ. ಇದು ಜನರಲ್ ಟೆಂಡೆನ್ಸಿ ನಾವು ಮಾರ್ಕೆಟಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ ಇಲ್ಲಿ ಅದಕ್ಕೆ ನಾವೇನು ಹೇಳ್ತಿದ್ದೀವಿ ಅಂದರೆ ಸಪ್ಲೈ ಶೆಡ್ಯೂಲ್ ಅಂದರೆ ಅದು ಒಂದು ಟೇಬಲ್, ಅಲ್ಲಿ ನಮಗೇನು ಗೊತ್ತಾಗ್ತಿದೆ, ಏನು ವ್ಯಾಲ್ಯೂಸ್ನ ತೋರಿಸುತ್ತೆ ಅಂದರೆ ಡಿಫ್ರೆಂಟ್ ಕ್ವಾಂಟಿಟಿ ಆಫ್ ಗೂಡ್ಸ್ನ ಫರ್ಮ್ ಎಷ್ಟು ಮಾರಾಟ ಮಾಡಿದೆ, ಬೇರೆ ಬೇರೆ ಬೆಲೆಗೆ ಎಷ್ಟು ಮಾರಾಟ ಮಾಡ್ತಾ ಹೋಗ್ತಿದೆ ಅಂತ ನಮಗಲ್ಲಿ ತೋರಿಸುತ್ತೆ. ಸೊ ಆ ಒಂದು ಟೇಬಲ್, ಅದಕ್ಕೆ ನಾವೇನನ್ನು ಕರಿತೀವಿ, ಸಪ್ಲೈ ಶೆಡ್ಯೂಲ್ ಅಂತ ಹೇಳ್ಬೋದು. ಗೊತ್ತಾಯ್ತಾ? ಹಾಗಾದರೆ ನೆಕ್ಸ್ಟ್ ನಮಗೆ ಸಪ್ಲೈ ಕರ್ವ್ ಅಂದ್ರೇನು ಅಂತ ತಿಳ್ಕೋಬೇಕು ನಾವಿಲ್ಲಿ. ಓಕೆ, ವಾಟ್ ಈಸ್ ಸಪ್ಲೈ ಕರ್ವ್? Supply curve means we may represent this values of table through graphically, that is known as what, supply curve. ಏನು ಸಪ್ಲೈ ಶೆಡ್ಯೂಲ್ ಅಲ್ಲಿ ಟೇಬಲ್ ಡ್ರಾ ಮಾಡಿರ್ತೀವಿ, ಅಲ್ಲಿ ಬೇರೆ ಬೇರೆ ಕ್ವಾಂಟಿಟಿ ಆಫ್ ಗೂಡ್ಸ್ ಹೋಲ್ಡ್ ತೋರಿಸುತ್ತೆ, ಜೊತೆಗೆ ಡಿಫ್ರೆಂಟ್ ಪ್ರೈಸಸ್ ಆಫ್ ಗೂಡ್ಸ್ ಕೂಡ ನಮಗೆ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರು. ಅದನ್ನೇ ನಾವು ಗ್ರಾಫಿಕಲಿ ರೆಪ್ರೆಸೆಂಟ್ ಮಾಡಿದ್ರೆ ಅದಕ್ಕೆ ನಾವೇನೇನು ಕರಿತೀವಿ, ಅವಾಗ ಬರೋವಂಥ ಕರ್ವ್ ಫಾರ್ಮ್ ಆಗುತ್ತಲ್ವಾ, ಅದಕ್ಕೆ ನಾವು ಸಪ್ಲೈ ಕರ್ವ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಏನು ಹೇಳ್ಬೋದು ಅಂದರೆ ವಿ ಮೇ ರೆಪ್ರೆಸೆಂಟ್ ದ ಸಪ್ಲೈ ಶೆಡ್ಯೂಲ್ ಇನ್ ದ ಗ್ರಾಫಿಕಲ್ ವೇ, ದಟ್ ಈಸ್ ನೋನ್ ಆಸ್ ವಾಟ್, ಸಪ್ಲೈ ಕರ್ವ್. ಸಪ್ಲೈ ಕರ್ವ್ ಅಂದರೆ ಏನು ಹಾಗಾದರೆ ಅಂದರೆ ವಿ ಮೇ ರೆಪ್ರೆಸೆಂಟ್ ದ ಇನ್ಫಾರ್ಮೇಶನ್ ಆಫ್ ದ ಸಪ್ಲೈ ಶೆಡ್ಯೂಲ್ ಇನ್ ದ ಗ್ರಾಫ್, ದಟ್ ಈಸ್ ನೋನ್ ಆಸ್ ವಾಟ್, ಸಪ್ಲೈ ಕರ್ವ್. ಸಪ್ಲೈ ಕರ್ವ್ ಮೀನ್ಸ್ ವಾಟ್, ದ ಸಪ್ಲೈ ಶೆಡ್ಯೂಲ್ ಇನ್ಫಾರ್ಮೇಶನ್ ಈಸ್ ಪ್ಲಾಟೆಡ್ ಇನ್ ದ ಗ್ರಾಫ್, ದಟ್ ಈಸ್ ನೋನ್ ಆಸ್ ವಾಟ್, ಸಪ್ಲೈ ಕರ್ವ್. ಓಕೆ, ದೆನ್ ವಾಟ್ ಯು ಕ್ಯಾನ್ ಅಬ್ಸರ್ವ್ ಇನ್ ದಿಸ್ ಸಪ್ಲೈ ಕರ್ವ್? ಸಪ್ಲೈ ಕರ್ವ್ ಅಲ್ಲಿ ಏನು ಅಬ್ಸರ್ವ್ ಮಾಡ್ತೀರಾ ನೀವು ಹಾಗಾದರೆ? ಸಿ ಇನ್ ದ ಸಪ್ಲೈ ಕರ್ವ್ ವಾಟ್ ಹ್ಯಾಪನ್ಸ್ ಹಿಯರ್, ಸಪ್ಲೈ ಕರ್ವ್ ಆಫ್ ಎ ಫರ್ಮ್ ಶೋಸ್ ದ ಲೆವೆಲ್ಸ್ ಆಫ್ ಔಟ್ಪುಟ್ ವಿಚ್ ಈಸ್ ಪ್ಲಾಟೆಡ್ ಆನ್ ಎಕ್ಸ್ ಆಕ್ಸಿಸ್ ಆ್ಯಂಡ್ ದ ಡಿಫ್ರೆಂಟ್ ಪ್ರೈಸಸ್ ಆನ್ ವೈ ಆಕ್ಸಿಸ್, ದಟ್ ಈಸ್ ನೋನ್ ಆಸ್ ವಾಟ್, ಸಪ್ಲೈ ಕರ್ವ್. So I said that in this supply curve, what do we do? We will use the values of supply schedule. Supply schedule ಅಲ್ಲಿ ಏನು ವ್ಯಾಲ್ಯೂಸ್ ಇದೆಯೋ ಅದು ನಾನು ಯೂಸ್ ಮಾಡ್ತೀನಿ. ಗ್ರಾಫಿಕಲಿ ರೆಪ್ರೆಸೆಂಟ್ ಮಾಡಿದಾಗ ನನಗೆ ಏನು ಸಿಗತ್ತೆ? ಸಪ್ಲೈ ಕರ್ವ್ ಸಿಗತ್ತೆ. ಹಾಗಾದರೆ ನೀವು ಯಾವ ವ್ಯಾಲ್ಯೂಸ್ ಎಲ್ಲಿ ಹಾಕಬೇಕು? ಸಿ ದಿಸ್ ಇಸ್ ಎಕ್ಸ್ ಆಕ್ಸಿಸ್, ದಿಸ್ ಇಸ್ ಒರಿಜಿನ್ ಓ, ಆ್ಯಂಡ್ ದಿಸ್ ಇಸ್ ವೈ ಆಕ್ಸಿಸ್. ಸಿ ಆನ್ ಎಕ್ಸ್ ಆಕ್ಸಿಸ್ ವಿ ವಿಲ್ ಬಿ ಪ್ಲಾಟಿಂಗ್ ದ ಕ್ವಾಂಟಿಟಿ ಆಫ್ ಔಟ್ಪುಟ್ ಸೋಲ್ಡ್. ಸೊ ಆನ್ ಎಕ್ಸ್ ಆಕ್ಸಿಸ್ ವಾಟ್ ಕ್ಯಾನ್ ಐ ಟೇಕ್? ಸೊ ಔಟ್ಪುಟ್ನ ನಾನು ಎಕ್ಸ್ ಆಕ್ಸಿಸಲ್ಲಿ ತೊಗೋತೀನಿ. ವೈ ಆಕ್ಸಿಸಲ್ಲಿ ಏನು ತೊಗೊಳೋಣ ಅಂದರೆ ಪ್ರೈಸ್ ಆಫ್ ಗೂಡ್ಸ್ ಆರ್ ಪ್ರೈಸ್ ಆಫ್ ಪ್ರಾಡಕ್ಟ್ಸ್. ಗೊತ್ತಾಯ್ತಾ? ಸೊ ಆವಾಗ ನಮಗೇನು ಕರ್ವ್ ಸಿಗತ್ತಲ್ವಾ, ಈ ರೀತಿ ಇರ್ಬೋದು ಏನೇ ಆಗಲಿ. ಗೊತ್ತಾಯ್ತಾ? ಸೊ ಅದಕ್ಕೆ ನಾವೇನನ್ನು ಕರಿಬೋದು ಅಂದರೆ ಸಪ್ಲೈ ಕರ್ವ್. ಸೊ ಹಂಗಾಗಿ ಏನಂತ ಹೇಳ್ತೀವಿ ಅಂದರೆ ಸಪ್ಲೈ ಕರ್ವ್ ಮೀನ್ಸ್ ಇಟ್ ಈಸ್ ಒಬ್ಟೇನ್ಡ್ ಬೈ ಪ್ಲಾಟಿಂಗ್ ದ ವ್ಯಾಲ್ಯೂಸ್ ಆಫ್ ದಟ್ ಈಸ್ ದ ಕ್ವಾಂಟಿಟಿ ಆಫ್ ಔಟ್ಪುಟ್ ಸೋಲ್ಡ್ ಆನ್ ಎಕ್ಸ್ ಆಕ್ಸಿಸ್ ಆ್ಯಂಡ್ ದ ಡಿಫ್ರೆಂಟ್ ಪ್ರೈಸಸ್ ಆಫ್ ದ ಗೂಡ್ಸ್ ಆನ್ ವೈ ಆಕ್ಸಿಸ್. ದೆನ್ ದ ಕರ್ವ್ ವಾಟ್ ವಿ ಒಬ್ಟೇನ್, ವಾಟ್ ಈಸ್ ಒಬ್ಟೇನ್ ನೋ, ದಟ್ ಈಸ್ ನೋನ್ ಆಸ್ ವಾಟ್, ಸಪ್ಲೈ ಕರ್ವ್. ಓಕೆ, ಸೊ ದಿಸ್ ಇಸ್ ಅಬೌಟ್ ಸಪ್ಲೈ ಆ್ಯಂಡ್ ವಾಟ್ ಈಸ್ ಮೆಂಟ್ ಬೈ ಸಪ್ಲೈ ಶೆಡ್ಯೂಲ್ ಆ್ಯಂಡ್ ಸಪ್ಲೈ ಕರ್ವ್. Then this supply curve can be understood in two ways. One is short run supply curve and another one is long run supply curve. Supply curve ಅನ್ನೋದನ್ನ ನಾವಿಲ್ಲಿ ಎರಡು ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಏನಪ್ಪ ಅಂದರೆ ಒಂದು ಶಾರ್ಟ್ ರನ್ ಸಪ್ಲೈ ಕರ್ವ್ ಅಂತ ಹೇಳ್ತೀವಿ, ಇನ್ನೊಂದು ಲಾಂಗ್ ರನ್ ಸಪ್ಲೈ ಕರ್ವ್. ಓಕೆ, ಸೊ ದಿಸ್ ಸಪ್ಲೈ ಕರ್ವ್ ಕ್ಯಾನ್ ಬಿ ಅಂಡರ್ಸ್ಟೂಡ್ ಇನ್ ಟೂ ವೇಸ್, ದಟ್ ಈಸ್ ಶಾರ್ಟ್ ರನ್
supply curve and another one is long run supply curve. Long run supply curve. Okay. Short run and another one is long run supply curve. See, basically we know the meaning of short run and long run. In short run, what happens? Short run alena gathedi. See, in short run, some of the factors of production are fixed, but few other factors are variable in nature. That is, for example, if you take the number of labors used to produce a product, there what happens? Number of labors are variable in nature, alva? So andre enappa andre short run andre illi kelavond factors fix agirutte, inna bere kelavond factors of production variable agirutte. Yavudralli? Short run alli. Long run andre enappa andre, in the long run all the factors of production are variable in nature. Okay, so in the supply curve of a firm, we have to understand about supply, short run supply curve of a firm, and another one is long run supply curve of a firm. So today you will be understanding about these two topics. Okay, wherein you will come across what are the different conditions in the short run and what are the different conditions for a firm during long run. So aa riti different conditions na navili artha maadkota hogtivi. Okay, so first iga navu short run supply curve of a firm andre eno, alle enen condition satisfy aagbeku anta tilkolona. So first is short run supply curve of a firm. See, this will be asked in the exam for 6 marks, very important. Okay, 6 marks ke keltare question enappa andre, explain about the short run supply curve of a firm with the help of a diagram. Okay, with the help of a diagram. Age sumne theoretically barita hogodala, diagram na draw maadibittu explain maartta hogbeku. Okay, different two conditions barutte illi. So in order to understand about this short run supply curve of a firm, we have to remember here there are two conditions for a firm which are to hold good. So first let us write about that. Case 1. See, in this case 1, the price is greater than or equal to minimum of average variable cost. So first condition, first case enappa illi short run supply curve of a firm alli andre, the price, that is P, must be greater than or equal to average variable cost. Okay, that is the first condition what we have to explain here. So we can write here case 1 as price is greater than or equal to minimum of average variable cost. So first condition enide nodi illi, first condition en heltide namage andre short run supply curve of a firm alli price is greater than or equal to minimum of AVC. Andre P is symbolically yav riti nenpidkotira, P is greater than or equal to average variable cost. Idu navili artha maadkobeku, prove maadbekagutte. Okay, so to understand about this, let us draw a diagram here. Okay, x axis, y axis, this is origin O. On x axis let us take output, that is quantity of output
sold, and on y-axis let us take the price of a product or the cost. Price, or we can say it as cost. Okay, then let us draw the different curves here, that is short run average cost, average variable cost, and short run marginal cost curve. Short run marginal cost, that is SMC. Okay, then average variable cost, then short run average, short run average cost. See, when we are explaining the concepts, you have to write it. This is price P1. This is quantity of output sold, that is we can call it as Q1. Q1 output on x-axis. So it is a diagram wherein on x-axis we have taken the quantity of output sold, and on y-axis we have taken the price of the goods, or what we call it as cost. Okay, and what is the price here? P1 we are going to consider, and you can observe here there are three types of curves. One is average variable cost curve, and then short run average cost curve, then short run marginal cost curve. Okay, so suppose the market price is P1, the market price is P1. Market price ಎಷ್ಟಿದೆ ಅಂತ ಒಂದು ವಸ್ತುವಿನ ಬೆಲೆ ಮಾರ್ಕೆಟ್ ಪ್ರೈಸು P1 ಇದೆ. ಓಕೆ, ವಿಚ್ ಈಸ್ ಗ್ರೇಟರ್ ದ್ಯಾನ್ ದ ಮಿನಿಮಮ್ ಆಫ್ ಎವಿಸಿ. ಎವಿಸಿ ಮಿನಿಮಮ್ ಪ್ರೈಸ್ ಏನಿದೆಯೋ ಅದಕ್ಕಿಂತ ಹೆಚ್ ಕೆ ಇದೆ. Okay, which exceeds the minimum of ABC, then we start out equating P1 with SMC. P1 with SMC, isn't it? See what's happening here is the market price P1 is exceeding the minimum of ABC. Minimum of ABC kinta market price any there. ಆವ್ರೇಜ್ ವೇರಿಯಬಲ್ ಕಾಸ್ಟ್ ಮಿನಿಮಮ್ ಏನಿತ್ತು ಅದಕ್ಕಿಂತ ಜಾಸ್ತಿ ಇದೆ ಮಾರ್ಕೆಟ್ ಬೆಲೆ ಒಂದು ವಸ್ತುಗೆ. ಹಾಗಾದರೆ ನಾವೇನು ಮಾಡಿಬಿಡ್ತೀವಿ ಅವಾಗ ಅಂದರೆ ಪಿ ಒನ್ನ ಎಸ್ ಎಮ್ ಸಿಗೆ ಈಕ್ವೇಟ್ ಮಾಡ್ಕೋತೀವಿ. ವಿ ಶಾಲ್ ಈಕ್ವೇಟ್ ವಾಟ್ ಮಾರ್ಕೆಟ್ ಪ್ರೈಸ್ ಪಿ ಒನ್ ವಿತ್ ಅ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್. ಸೊ ಯು ಕ್ಯಾನ್ ಅಬ್ಸರ್ವ್ ಯರ್ ಇಟ್ ಈಸ್ ಇನ್ಕ್ರೀಸಿಂಗ್, ಇಸ್ನ್ ಇಟ್? ದ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಕರ್ವ್ ಈಸ್ ರೈಸಿಂಗ್ after reaching this minimum of average variable cost. Okay, then this leads to the output level Q1. So then what's happening here? It is giving rise to the output level of Q1, or Q1 quantity of output can be observed in this diagram. Note that
ABC at Q1 does not exceed the market price. Isn't it? So it is not exceeding. HK illa. Q1 quantity ni will absorb maadi. P1 kinta jasti illa. Avutane? You can observe here. So then what's happening? So we can say that all the three conditions of profit maximization is satisfied here. Alva, three conditions of profit maximization. Ello didri heli? Profit maximization alo odkondidvi tane. Enenadu three conditions? So first condition enappa andre, the price, that is P is equal to MC, that is P is equal to marginal cost anta kalthidvi. Second condition enittu alli andre, the marginal cost is non decreasing at Q0, andre MC is non decreasing at Q0 anta kalthidvi. Next, third condition enittu heli, for the firm to continue to produce in short run, what happens there? The price P is greater than average variable cost. ಅದೇ ರೀತಿ ಇಲ್ಲಿ ನಮಗೆ ತ್ರೀ ಕಂಡೀಷನ್ ಸ್ಯಾಟಿಸ್ಫೈ ಆಗುತ್ತೆ. ಏನೇನು ಅಂದರೆ, ಪಿ ಇಸ್ ಈಕ್ವಲ್ ಟು ಎಸ್ ಎಮ್ ಸಿ. ಓಕೆ, ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ದೀವಿ ನೋಡಿ, ಪಿ ಒನ್ ಈಸ್ ಈಕ್ವಲ್ ಟು ಎಸ್ ಎಮ್ ಸಿ. ಸೊ ಪಿ ಇಸ್ ಈಕ್ವಲ್ ಟು ಎಸ್ ಎಮ್ ಸಿ ಪ್ರೂವ್ ಆದಂಗೆ ಆಯ್ತಲ್ವಾ. ಸೊ ಮಾರ್ಕೆಟ್ ಪ್ರೈಸ್ ಈಸ್ ಈಕ್ವಲ್ ಟು ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಅಂತ ಹೇಳಿದ್ರಿ. ಸೆಕೆಂಡ್ ಕಂಡೀಷನ್ ಏನು ಹೇಳುತ್ತೆ, ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಪ್ರಕಾರ ದ ಮಾರ್ಜಿನಲ್ ಕಾಸ್ಟ್ ಮಸ್ಟ್ ಬಿ ನಾನ್ ಡಿಕ್ರೀಸಿಂಗ್ ಅಟ್ Q0 ಅಂತ ಹೇಳುತ್ತೆ. ಹೌದಾನೆ? ಹಾಗಾದ್ರೆ ಇಲ್ಲಿ ಏನು ಬರ್ಕೋತೀರಾ, ಎಸ್ ಎಮ್ ಸಿ ಇಸ್ ನಾನ್ ಡಿಕ್ರೀಸಿಂಗ್ ಅಟ್ Q0 ಅಂತ ಬರೀಬೋದು ಅಲ್ವಾ, ಆಟ್ Q1. ಸೊ ಇಲ್ಲಿ ನೋಡಿ, ಎಸ್ ಎಮ್ ಸಿ ಇಸ್ ನಾನ್ ಡಿಕ್ರೀಸಿಂಗ್ ಅಂತ ಬರೀಬೋದು. ಹೌದಾನೆ? ಇಲ್ಲಿ ನಾವು ಆಟ್ Q0 ಬರೆಯಲ್ಲ, ಆಟ್ Q1 ಅಂದರೆ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಏನು ಕಡಿಮೆ ಆಗ್ತಿಲ್ಲ Q1 ಪಾಯಿಂಟಲ್ಲಿ, Q1 ಕ್ವಾಂಟಿಟಿ ಆಫ್ ಪ್ರಾಡಕ್ಟ್ಸ್ನ ಪ್ರೊಡ್ಯೂಸ್ ಮಾಡಿದಾಗ. ಸೊ ಹಾಗಾಗಿ ಏನು ಬರೀತೀರಾ ಇಲ್ಲಿ ಅಂದರೆ, ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್, ದಟ್ ಈಸ್ ಎಸ್ ಎಮ್ ಸಿ ಇಸ್ ನಾನ್ ಡಿಕ್ರೀಸಿಂಗ್ ಆಟ್ Q1. ಓಕೆ, ಸೊ ಈವನ್ ದ ಸೆಕೆಂಡ್ ಕಂಡೀಷನ್ ಇಸ್ ಸ್ಯಾಟಿಸ್ಫೈಡ್. ದೆನ್ ವಾಟ್ ಈಸ್ ಅ ಥರ್ಡ್ ಕಂಡೀಷನ್ ಇನ್ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನಲ್ಲಿ ಏನಿತ್ತೇಳಿ, ಶಾರ್ಟ್ ರನ್ನಲ್ಲಿ ಫಾರ್ ದ ಫರ್ಮ್ ಟು ಪ್ರೊಡ್ಯೂಸ್ ಇಟ್ಸ್ ಪ್ರೊಡಕ್ಷನ್ ಆರ್ ಫಾರ್ ದ ಫರ್ಮ್ ಟು ಕಂಟಿನ್ಯೂ ಫಾರ್ ಪ್ರೊಡ್ಯೂಸ್. ಸೊ ವಾಟ್ ಹ್ಯಾಪನ್ ದೇರ್, ದೇರ್ ದ ಪ್ರೈಸ್ ಮಸ್ಟ್ ಬಿ ಗ್ರೇಟರ್ ದ್ಯಾನ್ ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂದ್ವಿ. ಇಲ್ಲಿ ಕೂಡ ಆಗರೆ ಏನು ಬರುತ್ತೆ ಇಲ್ಲಿ ಅಂದರೆ, ದ ಪಿ ಇಸ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಆವ್ರೇಜ್ ವೇರಿಯಬಲ್ ಕಾಸ್ಟ್. ಸೊ ಇಸ್ ಫಸ್ಟು ಸೆಕೆಂಡು ಥರ್ಡ್, ಏನು ಪಿ ಇಸ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ಹೇಳ್ತೀವಿ. ಓಕೆ, ಸೊ ದ ಮಾರ್ಕೆಟ್ ಪ್ರೈಸ್ ಪಿ ಇಸ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ವಾಟ್, ಆವ್ರೇಜ್ ವೇರಿಯಬಲ್ ಕಾಸ್ಟ್. ಸೊ ಆಲ್ ದೀಸ್ ತ್ರೀ ಕಂಡೀಷನ್ಸ್ ಆರ್ ಸ್ಯಾಟಿಸ್ಫೈಡ್ ಯುವರ್ ವಿ ಕ್ಯಾನ್ ಸೇ. ಎನ್ಸ್ ವಿ ಕ್ಯಾನ್ ಸೇ ದಟ್ ವೆನ್ ದ ಮಾರ್ಕೆಟ್ ಪ್ರೈಸ್ ಇಸ್ P1, ದ ಫರ್ಮ್ಸ್ ಔಟ್ಪುಟ್ ಲೆವೆಲ್ ಇನ್ ದ ಶಾರ್ಟ್ ರನ್ ಈಸ್ ಈಕ್ವಲ್ ಟು Q1. ಓಕೆ, ಸೊ ಮಾರ್ಕೆಟ್ ಪ್ರೈಸ್ P1 ಆದಾಗ ಕ್ವಾಂಟಿಟಿ ಆಫ್ ಔಟ್ಪುಟ್ ಎಷ್ಟು ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂದರೆ, ಫರ್ಮು Q1 ಕ್ವಾಂಟಿಟಿ ಆಫ್ ಔಟ್ಪುಟ್ನ ಪ್ರೊಡ್ಯೂಸ್ ಮಾಡಿದೆ. ಈವನ್ ಇನ್ ಡಯಾಗ್ರಾಮ್ ಯು ಕ್ಯಾನ್ ಅಬ್ಸರ್ವ್ ದಟ್. ಓಕೆ, ಸೊ ಇಯರ್ ವಾಟ್ ಡಿಡ್ ವಿ ಡೂ ಇಯರ್? ಸಿ, ಇನ್ ಶಾರ್ಟ್ ರನ್ ಸಪ್ಲೈ ಕರ್ ವಿ ಹ್ಯಾವ್ ಅ ಟೂ ಕೇಸಸ್ ಆರ್ ಟೂ ಕಂಡೀಷನ್ಸ್ ಇಯರ್. ಅಂಡ್ ದಟ್ ಫಸ್ಟ್ ಕೇಸ್ ಈಸ್ ವಾಟ್, ಪ್ರೈಸ್ ಈಸ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಮಿನಿಮಮ್ ಆಫ್ ABC ಅಂತ ಹೇಳ್ತೀವಿ. ಅಂದರೆ ಪಿ ಇಸ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ಹೇಳ್ಬೋದು ಅಲ್ವಾ. ಹಾಗಾದ್ರೆ ಇಲ್ಲಿ ಇದನ್ನು ನಾವು ಪ್ರೂವ್ ಮಾಡಬೇಕು, ಅರ್ಥ ಮಾಡ್ಕೋಬೇಕು ಅಂದರೆ ಡಯಾಗ್ರಾಮ್ ಡ್ರಾ ಮಾಡಿದ್ದೀವಿ. ಏನಪ್ಪ ಈ ಡಯಾಗ್ರಾಮ್ ಅಂದರೆ, ಆನ್ ಎಕ್ಸ್ ಆಕ್ಸಿಸ್ ವಿ ಹ್ಯಾವ್ ಟೇಕನ್ ವಾಟ್, ಔಟ್ಪುಟ್. ಆ್ಯಂಡ್ ಆನ್ ವೈ ಆಕ್ಸಿಸ್ ವಿ ಹ್ಯಾವ್ ಟೇಕನ್ ಪ್ರೈಸ್. ಓಕೆ, ಆರ್ ದ ಕಾಸ್ಟ್ ವಿ ಕ್ಯಾನ್ ಸೇ. ಸೊ ವಿ ನೋ ದಟ್ ಇನ್ ಸಪ್ಲೈ ಕಾನ್ಸೆಪ್ಟ್, ಸಪ್ಲೈ ಕರ್ವ್ ಕಾನ್ಸೆಪ್ಟ್ ಐ ಹ್ಯಾವ್ ಆಲ್ರೆಡಿ ಎಕ್ಸ್ಪ್ಲೈನ್ ದಟ್ ಇನ್ ಆರ್ ಟು ಒಬ್ಟೇನ್ ದ ಸಪ್ಲೈ ಕರ್ವ್ ವಾಟ್ ವಿ ಶುಡ್ ಡೂ ಇಯರ್, ವಿ ಹ್ಯಾವ್ ಟು ಪ್ಲಾಟ್ ದ ವ್ಯಾಲ್ಯೂಸ್ ಆಫ್ ಔಟ್ಪುಟ್ ಆ್ಯಂಡ್ ದ ಪ್ರೈಸಸ್ ಆಫ್ ಗೂಡ್ಸ್ ಆನ್ ಟೂ ಸೈಡ್ಸ್. ದಟ್ ಈಸ್ ಆನ್ ಎಕ್ಸ್ ಆಕ್ಸಿಸ್ ವಿ ಹ್ಯಾವ್ ಟು ಪ್ಲಾಟ್ ದ ವ್ಯಾಲ್ಯೂ ಆಫ್ ಔಟ್ಪುಟ್ ಸೋಲ್ಡ್, ದ ಕ್ವಾಂಟಿಟಿ ಆಫ್ ಔಟ್ಪುಟ್ ಸೋಲ್ಡ್. ಆ್ಯಂಡ್ ಆನ್ ಎಕ್ಸ್ ವೈ ಆಕ್ಸಿಸ್ ವಿ ಹ್ಯಾವ್ ಟು ಟೇಕ್ ದ ಪ್ರೈಸಸ್ ಆಫ್ ದ ಗೂಡ್ಸ್. ಇಸ್ ಎನ್ ಇಟ್ ಡಿಫ್ರೆಂಟ್ ಪ್ರೈಸಸ್ ಆಫ್ ಅ ಪ್ರಾಡಕ್ಟ್ ಆರ್ ಅ ಗೂಡ್ಸ್. ಸೊ ದಟ್ಸ್ ವಾಟ್ ವಿ ಹ್ಯಾವ್ ಟೇಕನ್ ಇಯರ್. ಓಕೆ, ಎಕ್ಸ್ ಆಕ್ಸಿಸಲ್ಲಿ ಔಟ್ಪುಟ್ ತಗೋತಿದ್ದೀರಾ, ಕ್ವಾಂಟಿಟಿ ಆಫ್ ಔಟ್ಪುಟ್ ಸೋಲ್ಡು, ಮತ್ತು ವೈ ಆಕ್ಸಿಸಲ್ಲಿ ಪ್ರೈಸಸ್ ಆಫ್ ಗೂಡ್ಸ್ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನಾವು ಮಾರ್ಕೆಟ್ ಪ್ರೈಸ್ P1 ಆಗಿತ್ತು ಅಂದರೆ, ಸೊ ವಿಚ್ ಈಸ್ ಗ್ರೇಟರ್ ದ್ಯಾನ್ ದ ಮಿನಿಮಮ್ ಆಫ್ ABC. ನೋಡಿ, ಇದು ಮಿನಿಮಮ್ ಪಾಯಿಂಟ್ ಆಫ್ ಆವ್ರೇಜ್ ವೇರಿಯಬಲ್ ಕಾಸ್ಟ್ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಅಲ್ವಾ. ಸೊ ಮಾರ್ಕೆಟ್ ಪ್ರೈಸ್ P1 ಏನಿದೆನೋ ಅದು ಮಿನಿಮಮ್ ಆಫ್ ಆವ್ರೇಜ್ ವೇರಿಯಬಲ್ ಕಾಸ್ಟ್ಗಿಂತ HK ಇದೆ. ಆಗಿದ್ದಾಗ ನಾನು ಏನು ಮಾಡ್ತೀನಿ ಅಂದರೆ, ದ ಮಾರ್ಕೆಟ್ ಪ್ರೈಸ್ P1 ಏನಿರುತ್ತಲ್ವಾ ಅದನ್ನು ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಜೊತೆ ಈಕ್ವೇಟ್ ಮಾಡ್ತಾ ಇದ್ದೀವಿ. ಓಕೆ,
Here we can observe that P1 is greater than what? Minimum of AVC. Alva, minimum of AVC kinta HK ide market price P1 anodu. Avag nan en martini andre, so at that time I will equate the market price P1 with a short run marginal cost. Okay, P1 is equal to what? Short run marginal cost. And at that time what happens? Q1 quantity of output is produced. ಅವಾಗ ನಾವಿಲ್ಲಿ ನೋಡಿ ಕರೆಸ್ಪಾಂಡಿಂಗ್ ಪಾಯಿಂಟ್ ನೋಡ್ಕೊಳ್ಳಿ, ಎಷ್ಟು ಔಟ್ಪುಟ್ನ ಪ್ರೊಡ್ಯೂಸ್ ಮಾಡ್ತಿದ್ದೀರಾ ನೀವು ಅಂದರೆ ಕ್ಯೂ ಒನ್ ಕ್ವಾಂಟಿಟಿ ಆಫ್ ಔಟ್ಪುಟ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅಲ್ವಾ. ಹಾಗಾದರೆ ನಾವಿಲ್ಲಿ ಏನು ಅಬ್ಸರ್ವ್ ಮಾಡ್ಬೋದು ಅಂದರೆ ತ್ರೀ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು ಅಕಾರ್ಡಿಂಗ್ ಟು ದ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಅಲ್ವಾ. ಫರ್ಮ್ ಮ್ಯಾಕ್ಸಿಮೈಸ್ ಮಾಡಬೇಕು ಅದ್ರ ಪ್ರಾಫಿಟ್ನ, ಲಾಭನ ಹೆಚ್ಚಿಗೆ ಮಾಡ್ಕೋಬೇಕು ಅಂದರೆ ಅಲ್ಲಿ ನಮಗೆ ತ್ರೀ ಕಂಡೀಷನ್ ಸ್ಯಾಟಿಸ್ಫೈ ಆಗಬೇಕಿತ್ತು. ಅದು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಏನಪ್ಪ ಅಲ್ಲಿ ತ್ರೀ ಕಂಡೀಷನ್ಸ್ ಅಂದರೆ ದ ಪ್ರೈಸ್ ಮಸ್ಟ್ ಬಿ ಈಕ್ವಲ್ ಟು ಮಾರ್ಜಿನಲ್ ಕಾಸ್ಟ್ ಅಲ್ವಾ. ಸೊ ಅದೇ ಥರ ಇಲ್ಲಿ ನೋಡಿ, ಪ್ರೈಸ್ ಈಸ್ ಈಕ್ವಲ್ ಟು ವಾಟ್ ಇಯರ್ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್. ಪ್ರೈಸ್ ಪಿ ಒನ್ ಈಸ್ ಈಕ್ವಲ್ ಟು ವಾಟ್ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್. ಓಕೆ, ದಟ್ ಈಸ್ ಸ್ಯಾಟಿಸ್ಫೈಡ್ ಇಯರ್, ದಟ್ ಈಸ್ ಓಲ್ಡ್ ಗುಡ್ ಇಯರ್. ನೆಕ್ಸ್ಟ್ ಸೆಕೆಂಡ್ ಒನ್ ಈಸ್ ವಾಟ್ ದೇರ್ ದ ಮಾರ್ಜಿನಲ್ ಕಾಸ್ಟ್ ಮಸ್ಟ್ ಬಿ ನಾನ್ ಡಿಕ್ರೀಸಿಂಗ್ ಆಟ್ ಕ್ಯೂ ನಾಟ್. ಅಂದರೆ ಕ್ಯೂ ನಾಟ್ ಕ್ವಾಂಟಿಟಿ ಆಫ್ ಪ್ರಾಡಕ್ಟ್ಸ್ ಪ್ರೊಡ್ಯೂಸ್ ಮಾಡಿದಾಗ ಮಾರ್ಜಿನಲ್ ಕಾಸ್ಟು ಕಡಿಮೆ ಆಗ್ತಾ ಇಲ್ಲ ನಿಮಗಲ್ಲಿ. ಇಲ್ಲಿ ಕೂಡ ಅಷ್ಟೇ, ನೀವು ಕ್ಯೂ ಒನ್ ಕ್ವಾಂಟಿಟಿ ಆಫ್ ಔಟ್ಪುಟ್ನ ಪ್ರೊಡ್ಯೂಸ್ ಮಾಡಿದಾಗ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಕಡಿಮೆ ಆಗ್ತಿಲ್ಲ, ಹೆಚ್ಚಿಗೆ ಆಗ್ತಾ ಇದೆ. ಮೀನ್ಸ್ ವಿ ಕ್ಯಾನ್ ಸೇ ದಟ್ ಇಟ್ ಈಸ್ ನಾನ್ ಡಿಕ್ರೀಸಿಂಗ್ ಆಟ್ ಕ್ಯೂ ಒನ್. ಸೊ ಸೆಕೆಂಡ್ ಕಂಡೀಷನ್ ಕೂಡ ಸ್ಯಾಟಿಸ್ಫೈ ಆಗ್ತಿದೆ. ಏನದು? ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಇಸ್ ನಾನ್ ಡಿಕ್ರೀಸಿಂಗ್ ಆಟ್ ಕ್ಯೂ ಒನ್. ಯು ಕ್ಯಾನ್ ರೈಟ್ ಇಯರ್. ಓಕೆ, ಸೊ ಐ ಹ್ಯಾವ್ ರಿಟನ್ ಯುವರ್ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಇಸ್ ನಾನ್ ಡಿಕ್ರೀಸಿಂಗ್. ಆಮೇಲೆ ಥರ್ಡ್ ಕಂಡೀಷನ್ ಏನಿತ್ತು ಹೇಳಿ ಅಲ್ಲಿ? ಥರ್ಡ್ ಕಂಡೀಷನ್ ಏನು ಹೇಳ್ತಪ್ಪ ಅಂದರೆ ಅಲ್ಲಿ ಫಾರ್ ದ ಫರ್ಮ್ ಟು ಪ್ರೊಡ್ಯೂಸ್, ಫಾರ್ ದ ಫರ್ಮ್ ಟು ಕಂಟಿನ್ಯೂ ಟು ಪ್ರೊಡ್ಯೂಸ್ ಇನ್ ಶಾರ್ಟ್ ರನ್ ದ ಪ್ರೈಸ್ ಪಿ ಮಸ್ಟ್ ಬಿ ಗ್ರೇಟರ್ ದ್ಯಾನ್ ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ಇತ್ತು. ಇಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿ, ಪಿ ಒನ್ ಈಸ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ನಾವಿಲ್ಲಿ ಹೇಳ್ಬೋದು. ಹೌದಾನೆ? ಸೊ ಹಾಗಾಗಿ ಏನು ಹೇಳ್ತೀವಿ ಇಲ್ಲಿ ಅಂದರೆ, ಆಲ್ ದ ತ್ರೀ ಕಂಡೀಷನ್ಸ್ ವಾಟ್ ಎವರ್ ವಾಸ್ ದೇರ್ ಇನ್ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ನು, ಸೊ ದಟ್ ಈಸ್ ಸ್ಯಾಟಿಸ್ಫೈಡ್ ಯುವರ್ ದೋಸ್ ಕಂಡೀಷನ್ಸ್ ಹ್ಯಾವ್ ಬೀನ್ ಸ್ಯಾಟಿಸ್ಫೈಡ್. ಎನ್ಸ್ ವಿ ಕ್ಯಾನ್ ಸೇ ದಟ್ ದ ಮಾರ್ಕೆಟ್ ಪ್ರೈಸ್ ಪಿ ಒನ್, ವೆನ್ ದ ಮಾರ್ಕೆಟ್ ಪ್ರೈಸ್ ಇಸ್ ಪಿ ಒನ್, ದ ಫರ್ಮ್ಸ್ ಔಟ್ಪುಟ್ ಲೆವೆಲ್ ಇನ್ ದ ಶಾರ್ಟ್ ರನ್ ಇಸ್ ಈಕ್ವಲ್ ಟು ವಾಟ್ ಕ್ಯೂ ಒನ್. ಓಕೆ, ಸೊ ಹಾಗಾಗಿ ಆ ಕನ್ಕ್ಲೂಷನ್ ಸ್ಯಾಟಿಸ್ಫೈ ಆಗುತ್ತೆ ಅಂತ ಬರಿಬೋದು. ಎನ್ಸ್ ವಿ ಕ್ಯಾನ್ ಸೇ ದಟ್ ದ ಪ್ರೈಸ್ ಈಸ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಮಿನಿಮಮ್ ಆಫ್ ಎ ವಿ ಸಿ. ಫಸ್ಟೇ ಗೊತ್ತಾಯ್ತು ನಮಗೆ ಪಿ ಒನ್ನು ಎ ವಿ ಸಿಕ್ಕಿಂತ ಜಾಸ್ತಿ ಇದೆ. ಸೊ ಐ ಸೆಡ್ ದಟ್ ಪಿ ಒನ್ ಈಸ್ ಎಕ್ಸೀಡಿಂಗ್ ದ ಮಿನಿಮಮ್ ಆಫ್ ಎ ವಿ ಸಿ. ಅಥವಾ ಏನಾಗಿರ್ಬೋದು ಅಂದರೆ, ಪಿ ಒನ್ ಈಸ್ ಈಕ್ವಲ್ ಟು ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ಕೂಡ ಆಗತ್ತೆ. ಸೊ ಹಾಗಾಗಿ ಲಾಸ್ಟಿಗೆ ಏನು ಬರೀತೀರಾ ನೀವು ಅಂದರೆ, ವೆನ್ ದ ಮಾರ್ಕೆಟ್ ಪ್ರೈಸ್ ಈಸ್ ಪಿ ಒನ್, the firms the firms output level in the short run bagge tane discuss martiru. So in a short run is q1 alwa. So market price p1 adaga output level ಎಷ್ಟಿದೆ ಅಂತೆ Q1. So hence we can say that the price is greater than or equal to minimum of AVC. ಬೇರೆ AVC ಅಲ್ಲಿ ಮಿನಿಮಮ್ ಆಫ್ AVC. ಸೊ ಇದು ಫಸ್ಟ್ ಕಂಡೀಷನ್. ಓಕೆ, ಯು ಕ್ಯಾನ್ ರೈಟ್ ಡೌನ್ ದಿಸ್ ಡಯಾಗ್ರಾಮ್ ಆ್ಯಂಡ್ ಯು ಕ್ಯಾನ್ ಎಕ್ಸ್ಪ್ಲೇನ್ ದಿಸ್. Second case of the short run supply curve of a firm. Okay,
second case. See, what does the second case tells us? It says that price is less than minimum of ABC. Okay, case 2 is price, that is P, or P2 we will be considering there. Price is less than minimum of ABC, less than the minimum of ABC. Okay, so price anodu eshtu iruthe ante andre price is less than the minimum of ABC. So symbolically you can write in this way, price means P, P is less than minimum of ABC, that is minimum of average variable cost. So second case ne discuss madana. Discuss madakinda munche first we have to draw the diagram here. Okay, x-axis origin O, y-axis. To obtain the supply curve, we know that on x-axis we have to take output and on y-axis we have to take what? Price. So on x-axis let me take output, okay, and on y-axis we have to take what? Price and the cost, isn't it? Price matha cost. Now we shall draw the curves here. Here also you will be getting what? Shortened marginal cost curve, then shortened average cost curve, then average variable cost curve. This is SMC, that is shortened marginal cost supply curve it is. Okay, then average variable cost curve, okay, and another one is short run average cost curve, short run average cost curve. And what is the price here? Price is P2. Okay, what is the price here? P2, let me consider that. Whatever you are showing, no, SMC, that is short run marginal cost, make it little dark. Okay, so draw this diagram. Okay, so the second case is price is less than the minimum of average variable cost, isn't it? So to explain this, we have drawn the diagram here, that is on x-axis we are going to take output and on y-axis we are taking price and cost. Okay, see here the market price of a good is P2. Alli P1 tagondidvi, illi confusion agbardu, so P1 beda, bere price enide illi andre P2 anta tagolona. The market price of good is what? P2 in this case, in the second case, which is less than the minimum of ABC. Ili observe maadi,
ಇಲ್ಲಿ ನಾವೇನು ಪ್ರೂವ್ ಮಾಡ್ತಿದ್ದೀವಿ ಹೇಳಿ, ಪ್ರೈಸ್ ಈಸ್ ಲೆಸ್ ದ್ಯಾನ್ ಆವ್ರೇಜ್, ಮಿನಿಮಮ್ ಆಫ್ ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ಪ್ರೂವ್ ಮಾಡಬೇಕಲ್ವಾ. ಸೊ ಹಾಗಾಗಿ ಇಲ್ಲಿ ಮಾರ್ಕೆಟ್ ಪ್ರೈಸ್ ಯಾವ ರೀತಿ ಇದೆ ಅಂದರೆ, ದ ಮಾರ್ಕೆಟ್ ಪ್ರೈಸ್ ಪಿ ಟು ಈಸ್ ಲೆಸ್ ದ್ಯಾನ್ ದ ಮಿನಿಮಮ್ ಆಫ್ ಎ ಬಿ ಸಿ. ಮಿನಿಮಮ್ ಪಾಯಿಂಟ್ ಆವ್ರೇಜ್ ವೇರಿಯಬಲ್ ಕಾಸ್ಟ್ ಕರ್ವ್ ಎಲ್ಲಿದೆ, ಇಲ್ಲಿದೆ ಅಲ್ವಾ. ಸೊ ಇಲ್ಲಿ ಪಿ ಟು ಅನ್ನೋದು ಮಾರ್ಕೆಟ್ ಪ್ರೈಸ್ ಪಿ ಟು ಅನ್ನೋದು ಎಷ್ಟಿದೆ ಅಂತ ಅಂದರೆ, ಮಿನಿಮಮ್ ಆಫ್ ಎ ಬಿ ಸಿ ಆವ್ರೇಜ್ ವೇರಿಯಬಲ್ ಕಾಸ್ಟ್ ಮಿನಿಮಮ್ ಪಾಯಿಂಟ್ ಏನಿದೆ ಅಲ್ವಾ, ಅದಕ್ಕಿಂತ ಕಡಿಮೆ ಇದೆ ಮಾರ್ಕೆಟ್ ಪ್ರೈಸು. ಓಕೆ, ಸೊ ಹಿಯರ್ ಆಲ್ ದ ತ್ರೀ ಕಂಡೀಷನ್ಸ್ ಆಫ್ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಆರ್ ನಾಟ್ ಫುಲ್ಫಿಲ್ಡ್. ಗೊತ್ತಾಯ್ತಾ? ಸೊ ಇಲ್ಲಿ ಪ್ರೈಸೇ ಕಡಿಮೆ ಇದ್ದಾಗ ನಿಮಗೆ ಪ್ರಾಫಿಟ್ ಜಾಸ್ತಿ ಬರೋ ಸಾಧ್ಯತೆ ಇರುತ್ತಾ? ಇಲ್ಲ, ಅದು ಕೂಡ ಪ್ರೈಸು ಮಿನಿಮಮ್ ಆಫ್ ಎ ಬಿ ಸಿ ಆವ್ರೇಜ್ ವೇರಿಯಬಲ್ ಕಾಸ್ಟ್ಗಿಂತ ಕಡಿಮೆ ಇದೆ, ಹಂಗಿದ್ದಾಗ ಪ್ರಾಫಿಟ್ ಬರುತ್ತಾ? ಇಲ್ಲ ಅಲ್ವಾ. ಸೊ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಕಂಡೀಷನ್ಸ್ ವಾಟ್ ಯು ಹ್ಯಾವ್ ಸ್ಟಡಿಡ್ ಅರ್ಲಿಯರ್, ದೋಸ್ ತ್ರೀ ಕಂಡೀಷನ್ಸ್ ಆರ್ ನಾಟ್ ಸ್ಯಾಟಿಸ್ಫೈಡ್ ಇಯರ್. ಓಕೆ, ವೈ ಮೀನ್ಸ್ ಯೋರ್ ಮಾರ್ಕೆಟ್ ಪ್ರೈಸ್, ಮಾರ್ಕೆಟ್ ಪ್ರೈಸ್ ವಾಟ್ ಯು ಹ್ಯಾವ್ ಟೇಕನ್ ಇಯರ್, ಮಾರ್ಕೆಟ್ ಪ್ರೈಸ್ ಪಿ ಟು ಈಸ್ ಲೆಸ್ ದ್ಯಾನ್ ವಾಟ್, ಲೆಸ್ ದ್ಯಾನ್ ಮಿನಿಮಮ್ ಆಫ್ ಆವ್ರೇಜ್ ವೇರಿಯಬಲ್ ಕಾಸ್ಟ್, ಇಸ್ನ್ ಇಟ್? ಸೊ ವಾಟ್ ಹ್ಯಾಪನ್ಸ್ ಹಿಯರ್, ದ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ conditions are not fulfilled. Okay, the profit maximization conditions are not fulfilled. So yavda three conditions anta namage gottide first alva, yavda yavda heli, p is equal to marginal cost, that is the market price p is equal to marginal cost. Second one, marginal cost is non decreasing at certain quantity of output ಅಂತ ಹೇಳಿದ್ವಿ. ನೆಕ್ಸ್ಟ್ ಥರ್ಡ್ ಕಂಡೀಷನ್ ಏನಪ್ಪ ಅಂದರೆ, ಫಾರ್ ದ ಫರ್ಮ್ ಟು ಕಂಟಿನ್ಯೂ ಇಟ್ಸ್ ಪ್ರೊಡಕ್ಷನ್, ಸೊ ಇನ್ ದ ಶಾರ್ಟ್ ರನ್ ದ ಪ್ರೈಸ್ ಪಿ ಮಸ್ಟ್ ಬಿ ಗ್ರೇಟರ್ ದ್ಯಾನ್ ಆವ್ರೇಜ್ ವೇರಿಯಬಲ್ ಕಾಸ್ಟ್ ಅಂತ ತಿಳ್ಕೊಂಡಿದ್ವಿ ಅಲ್ವಾ. ಸೊ ಆ ಕಂಡೀಷನ್ಸ್ ಇಲ್ಲಿ ಫುಲ್ಫಿಲ್ ಆಗಲ್ಲ. ಯಾಕೆ ಹೇಳಿ, ಮಾರ್ಕೆಟ್ ಪ್ರೈಸೇ ಮಿನಿಮಮ್